पदाधिकारी अतिथि विनंत रात्रि पूर्ति बैंड निनाद मनोरंजित बैंड संघ के धन्यवाद हस्तवाधन शुभ हारैके गण्य अतिथिगळु मत्तु कार्यकर्तर पदाधिकारीगळ आगमनदोंदिगे कडब कण्डंतह इतिहासद श्रेष्ठ कबड्डी पंद्य कूटक्के ई पंद्यावळियोंदिगे तेरे बीळलिदे 20 40 ಗಂತಾನ ಪ್ರಶಸ್ತಿ ಹಚ್ಚಲಾಗಿದೆ 40 50 90 ಇದು ಬಾಕಿ ಇದೆ ಯಾರಿಗೆ 40 ಯಾರಿಗೆ 50 ಟೂರ್ನಮೆಂಟ್ ಲೆಕ್ಕಾಶ ಕೊಡಬೇಕು ಪುನಃ ಪಾಡಯಣ
सुबह के मौसम 5:10 इस समय पर मैं एक व्यक्ति को आह्वान देना चाहूंगा जिसे 2-4 सवाल। स्वागत है 2014 से जब प्रो कबड्डी की शुरुआत दुनिया भर में हुई, विशेष भारत में कबड्डी के लिए अलग स्थान प्राप्त किया है। उत्तर भारत से विशेष भारत में सबसे ज्यादा प्रो कबड्डी खेलने वाले राज्य है हरियाणा, जहां से पहुंचे हैं पवन कड़ियान जी, जरा सामने आ जाइए। पवन कड़ियान जी स्वागत है आपके लिए। प्लीज प्लीज प्लीज, पहला सवाल ये है, आप पहली बार कर्नाटक में आ रहे हो कि इससे पहले आप यहाँ पहुंच चुके हैं? पहले आ चुका हूँ, कई बार मैच खेलने के लिए, पर जगह का नाम याद नहीं। और इतना प्यार देने के लिए सभी का मैं तहे दिल से धन्यवाद। आप बता रहे थे कि कर्नाटक में बहुत सारा मैच आप खेल चुके हैं। अगला सवाल है कि उत्तर भारत के विशेष रूप से हरियाणा की कबड्डी और कर्नाटक की कबड्डी में क्या अंतर है आपके? अंतर कुछ नहीं है, प्लेयर सेम है, प्रैक्टिस करनी है, मैच खेलना है, मैं कुछ फर्क नहीं मानता किसी भी प्लेयर में। आखिरी सवाल, मैंने बता रहे थे कि जो 2014 में प्रो कबड्डी की शुरुआत हुई, उसके बाद कबड्डी खिलाड़ियों की एक उमंग दुगनी हो चुके हैं, आपके एक खिलाड़ी बनके आपके जीवन में क्या परिवर्तन आए हैं प्रो कबड्डी के बाद? सबसे पहले तो मैं सभी फैंस का धन्यवाद करना चाहता हूँ जो धन्यवाद करता हूँ। सीजन प्रो कबड्डी आटगार नम पवन कड़ियान दुड चप्पे, बहुत बहुत धन्यवाद, बहुत बहुत धन्यवाद। ऑल द वेरी बेस्ट फॉर बोथ द टीम एंड कीप रॉकिंग ऑन। थैंक यू वेरी मच। ಏಕೈಕ ಸೋಲನ್ನ ಕಂಡ ತಂಡವಾಗಿದೆ ಫ್ರೆಂಡ್ಸ್ ಕ್ಲಬ್ ಕಡಬಾಳ. ನಡುವೆ ಅಂತಿಮ ಹಣಾಹಣಿ, ಪ್ರಥಮ ಸ್ಪರ್ಧೆಯಲ್ಲಿ ಆಡಿದಂತಹ ಕಡಬ ಅಲ್ಲ ಈಗಿರತಕ್ಕಂತಹ ಕಡಬ, ಬಹಳಷ್ಟು ಏರುಪೇರುಗಳಾಗಿವೆ. ಪ್ರಥಮ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಸಚಿನ್ ಸುವರ್ಣರ ಗೈರು ಹಾಜರಿಯನ್ನು ಕಾಣಬಹುದಾಗಿದೆ, ಆದರೆ ಡಿಫೆನ್ಸ್ ಅಲ್ಲಿ ಬಹಳಷ್ಟು ಬದಲಾವಣೆ ಮತ್ತು ಪ್ರಗತಿಯನ್ನು ಕಂಡಿದೆ ತಂಡ ಕಡಬ. भारी है
10,000 नकद के अंतर है दोनों इनामों के बीच में, 50,000 प्रथम, 40,000 द्वितीय। यहाँ माननीय शिवराम एनेकल जिनके आवास में है विशाल मैच की शुरुआत। ವಿಶೇಷ ಲೈಟ್ ಟೈಮ್ ಸಾಂಗ್ಸ್ ಮೂಲಕ ಈ ಪರಿಸರವನ್ನ ಈ ರಾತ್ರಿಯನ್ನ ಹಗಲಾಗಿಸುವಂತಹ ರೀತಿಯಲ್ಲಿ ಆರಂಭದಲ್ಲಿ ಹೇಳಿದ ಪ್ರಕಾರ ಎಸ್ ಆರ್ ಲೇಔಟ್ ಅಂತ ಮಧುಮಗಳ ಹಾಗೆ ಶೃಂಗಾರ ಮಾಡಿದಂತಹ ಕೀರ್ತಿ ವಿಶೇಷ ಲೈಟ್ ಅಂಡ್ ಸಾಂಗ್ಸ್ ಅವರಿಗೆ ಸಲ್ಲ. ಇಲ್ಲಿ 2 ಪಾಯಿಂಟ್ಸ್ ವೆರಿ ಫಸ್ಟ್ ಪಾಯಿಂಟ್ ಫ್ರಮ್ ಆಲ್ ಬಾಸ್ಕೆಟ್ 2 ಪಾಯಿಂಟ್ಸ್ ಸೋ ಖಾತೆಯ ಆರಂಭವಾಗಿದೆ. ಪ್ರಪಂಚದ ದಾಳಿಯಲ್ಲಿ ಮಲ್ಲಿಕಾರ್ಜುನ ಹಿಡಿತಕ್ಕೆ ಪೂರಕವಾದಂತಹ ಸರ್ಕಾರ ಸಹ ಆಟಗಾರರಿಂದ ದಿವಿಶ್ ಆರಂಭದಲ್ಲಿ ಮೂರು ಅಂಕಗಳನ್ನು ಪಡೆದುಕೊಂಡಿದೆ. ಮಂಡ್ಯದ ಗಂಡು ದಾಳಿಯಲ್ಲಿ ವಿಶ್ವಾಸ ಏಕಾಂಗಿ ಪ್ರಯತ್ನ ಕೈಗೊಳ್ಳುತ್ತಾರೆ. ಲಗಾತಾರ ಸಾಫ್ ಸೀಸನ್ ಪ್ರಮುಖ ಬಳಿಕೆಯಲ್ಲಿ ವಿಶೇಷ ದಾಳಿ ಕಡಿಯ ಕಡಬ ವಿಶ್ವರಾಜ ಈ ಪಂದ್ಯಾಕೂಟದುದ್ದಕ್ಕೂ ವಿಶ್ವ ದರ್ಜೆಯ ಆಟವನ್ನು ಪ್ರದರ್ಶಿಸಿದಂತಹ ರಾಜ ವಿಶ್ವರಾಜ. ಒಟ್ಟು ಕಡಬದಲ್ಲಿ ಮೂರು ಅಂಕಗಳು, ಮೂರು ಕೂಡ ಕಡಿಯಾನ್ರವರ ಕೊಡುಗೆಯಾಗಿದೆ. ಗುರಿಯಾಗಿ ಬಿಡಿದ ಆಕ್ರಮಣ ವಿಶ್ವ ಚಿತ್ರೀಕರಣ ಮಾಡುವವರು ಫ್ಲಾಶ್ ಲೈಟ್ ಆಫ್ ಮಾಡಿ. ಕಡಿಯಾನ್ ಕಿ ಪ್ರದರ್ಶನ ಬೋನಸ್ ಕೆ ಸಾಥ್ ಚಲತಾ ಹಾ. ಜೋ ಚಾರ್ ಅಂಕ ಕಡಬಾ ಕೆ ಖಾತೆ ಪರ್ ಹಮ ದೇಖ್ ಸಕತೆ ಹೈ ಪೂರಿ ಚಾರ್ ಅಂಕ ಪವನ್ ಕಡಿಯಾನ್ ಕೆ ನಾಮ. ಸುಪರ್ ಟೇಕರ್ ಆನ್ ಹೈ ಇಸ್ ಪ್ರಕಾರ ಐದಾರು ದಾನಿ ಕಾಂಟೆಕ್ಟ್ ರಾತ್ರಿ ಪೂರ್ತಿ ನಮ್ಮ
ಪ್ರಿಯ ನನ್ನ ಇನಾಮವನ್ನು ಪಟ್ಟು ನನ್ನ ಕಡೆ ತಲೆ ಮಾತ್ರ ಉಳಿದುತ್ತೆ ವಿಶ್ವ लगातार दूसरी बार कड़ियां द्वारा अंक प्राप्त किए हैं, दिविश को आउट किया गया है, सात अंकों के साथ दोनों टीम साथ साथ पर ಆರಂಭದಲ್ಲಿಯ ಸನಿಹದ ಚಿತ್ರಜಿಟ್ಟಿನ ಕಾಡದಲ್ಲಿ ಇತ್ತಂಡಗಳು ಸಮಸ್ಥಿತಿಯಲ್ಲಿ ಮುಂದುವರಿತಾ ಇರುತ್ತೆ. ಮಂಡ್ಯದ ಗಣ ಸ್ಪರ್ಧೆಯಲ್ಲಿ ಎಸ್ ಡಿ ಎಂ ವಿರುದ್ಧ ಸತತ ಏಳು ಟೆಕ್ಕಲ್ಗಳನ್ನು ಮಾಡಿದಂತಹ ಮುಂದೆ ಮತ್ತೆ ಒಂದು ಅಂಕ ಎಂಟು ಏಳರಲ್ಲಿ बहुत बढ़िया सफलता है. आठ आठ की बराबरी എട്ട് പോയിന്റുകൾ വീതം നേടിക്കൊണ്ട് തുല്യദൃഷ്ടിയിലാണ് പ്രേക്ഷകരെ ഞങ്ങൾ കണ്ടുനിന്ന് കാണുന്നത്. ഈ കുടം ഗ്രാമസ്ഥാന കലാശപ്പുറത്തായി ഫൈനൽ പോരാട്ടമാണ്. ആൾമാസം ഫ്രണ്ട്സ് കിടന്നുള്ള ആശ്ചര്യ
पैसा वसूल कड़िया विश्वराज हदिमूर
आपने विश्वास। Bye-bye.
ಟ್ಯಾಕಲ್ ಮಾಡುವ ಮೂಲಕ ಸಮಬಲದಲ್ಲಿ ಪಂದ್ಯ 23-23 ಸೂಪರ್ ಟ್ಯಾಕಲ್ ಆಗಿದೆ ವಿಶ್ವ ದಾಳಿ ಅನುಭವದ ಪ್ರಯತ್ನ ನಿಮಿಷಗಳೊಳಗಾಗಿ 6 ಅಂಕಗಳನ್ನು ಗಳಿಸಿಕೊಳ್ಳುವ ಮೂಲಕ ಆಳ್ವಾಸ್ ಇದೀಗ 1 ಅಂಕದ ಅಂತರದ ಮುನ್ನಡೆಯಲ್ಲಿ ದಾಳಿಯಲ್ಲಿನ ವಿಶ್ವ ಮಂಡ್ಯ ಮುನ್ನಡೆ 6 ಅಂಕಗಳಾಗಿವೆ ಯುವಸೇನೆ ಫ್ರೆಂಡ್ಸ್ ಕ್ಲಬ್ ಕಡಬ ಸಾಹಿತ್ಯದಲ್ಲಿ ಇತಿಹಾಸದಲ್ಲಿ ಕಡಬದಲ್ಲಿ ನಡೆದಂತಹ ಕಬಡ್ಡಿ ಪಂದ್ಯಾಕೂಟದಲ್ಲಿ ಅತ್ಯಂತ ಅಗ್ರಗಣ್ಯ ಪಂದ್ಯ ಸಾಸಿಕೆ
बोनस मिले हैं 33-26। धीरे धीरे आल्डबॉस की स्थिति बेहतरीन होता हुआ नजर आ रही है। यहाँ कड़िया कुछ अलग से करना चाहते हैं, चाहिए भी जिनके पास क्षमता है, शक्त है। ये है जसवंत की शैली। जसवंत बुद्धिमंत्री के आटा प्रमुख दाड़ीदारों चश्मान मूलक 34-26। ಪಂದ್ಯ ಮತ್ತೆ ಆಲ್ ಬಾಸ್ ಪ್ರಬಲ ಹಿಡಿತಕ್ಕೆ 8 ಅಂತರಕ್ಕೆ ಬಂದಿರುತ್ತದೆ। ಎಂಟು ಅಂಕಗಳ ಅಂತರದಲ್ಲಿ ಆಳ್ವಾಸ್ ಅಂತಿಮ 5 8 ಅಂಕಗಳ ಅಂತರ 36-28। और संतु ने मिलजुल कर टैकल किया गया है। धीरे धीरे चैंपियन की और आगे बढ़ता हुआ आल्डबॉस अंतर अब फिर बढ़ चुके हैं 38-37 यानी 9 अंकों के अंतर। ನಿಮಿಷಗಳ ಆಟ ಬಾಕಿ ಇದೆ। ನಗದು ಪ್ರಥಮ 50,000 ಕೊಡುಗೆ ಶ್ರೀ ಪರಣೀತ್ರ ರೈ ಕುಂಟೋಳಿ ಮಾಲಕರು ಎಸ್ಆರ್ ಲೇ ಔಟ್ ಕಡಬ। ದ್ವಿತೀಯ ನಗದು ಪುರಸ್ಕಾರ 40,000 ಕೊಡುಗೆ ಶ್ರೀಕೃಷ್ಣ ಪೈಪ್ ಇಂಡಸ್ಟ್ರೀಸ್ ಕುಂದಾಪುರ। ಧನ್ಯವಾದಗಳು। ಎಲ್ಲ ಶಾಶ್ವತ ಫಲಕಗಳನ್ನ ಉದಾರವಾಗಿ ನೀಡಿರುವವರು ಎಕೆ ಗ್ರೂಪ್ಸ್ ಕೊಡೆಪಾಡ ಕಡಬ ಇದರ ಮಾಲಕ ಹಾಜಿ ಟಿಎಂ ಅಲಿ ಇವರಿಗೆ ವಿಶೇಷ ಅಭಿನಂದನೆಗಳು, ಧನ್ಯವಾದಗಳನ್ನು ಅರ್ಪಿಸುತ್ತಾ ಯುವ ಸೇನೆ ಫ್ರೆಂಡ್ಸ್ ಕ್ಲಬ್ ಕಡಬ ಇದರ ವತಿಯಿಂದ ನಡೆಯುವಂತಹ ಕಬಡ್ಡಿ ಪಂದ್ಯ ಕೂಟಕ್ಕೆ ಖೇಲ ಆಗ ಬಡ ರೀ 37-28। विश्व मत नोड़ी
ಮಂಡ್ಯ ವಿಶ್ವ 38-31 ಏಳು ಅಂಕಗಳ ಅಂತರ ಸ್ಥಿರವಾಗಿದೆ. जी हाँ, ये आखिरी कुछ एक क्षण में समाप्त होने वाला फाइनल खेल है 38-38-32. ನೆನಪಿನಲ್ಲಿಟ್ಟುಕೊಳ್ಳಿ, ಜಾಗ್ರತೆಯಿಂದ ವಾಹನವನ್ನ ಚಲಾವಣೆ ಮಾಡಿ ಮನೆಗೆ ಸುರಕ್ಷಿತವಾಗಿ ತಲುಪುವಂತೆ ಕಿವಿ ಮಾತು. विनोद ने अकेले रहने की कोशिश की, नहीं समय बीत चुके हैं 38-34. ಶತಕೋಟಿ ನಮನಗಳು ಎಲ್ಲ ಕಬಡ್ಡಿ ಆಸ್ವಾದಕರಿಗೆ, ಅಭಿಮಾನಿ ಬಂಧುಗಳಿಗೆ, ಕಡವದ ಇತಿಹಾಸದಲ್ಲಿ